ಬರುವ ಬಾಣಗಳನ್ನು ಖಂಡಿಸಿ ಮುಂದೊತ್ತಿ ಬಾ. ಯಾಲಾಯಿ ಪರಾಶಕ್ತಿ, ಇದೋ ಇದೋ ಈ ಬಾಣದಿಂದ ಸಿಡಿದು ಬರೋ ಸಿಡಿಲ ಕಿಡಿಗಳು ರಣರಂಗ ಪ್ರತಾಪಿಯಾದ ಕಾದು ಗೆಲ್ಲುವ ಚೋಕೆ ಎಲ್ಲವೋ ಕ್ಷಣಾರ್ಥದಲ್ಲಿ ನಿನ್ನ ಪ್ರಾಣ ಸೆಳೆಯುವ ಬಾಣಗಳಿಗೆ ಅವಕಾಶ ಕೊಟ್ಟು ನಿನ್ನ ರೌದ್ರ ಬಾಣಕ್ಕೆ ತಕ್ಕ ಉತ್ತರ ನೀಡುವೆ. ಎಲ್ಲವೋ ಶುಂಭನೆ, ಹಿಂದಿನ ರಣದಂತಲ್ಲ, ಪರಾಕ್ರಮದ ಪರೀಕ್ಷೆ, ಜೋರ್ಬಲ ಪ್ರವಾಹನೀಯ ಕೂಲಂಕುಶ. ರಣಮಾರಿ ಭಯಂಕರ ಮಾತುಗಳನ್ನು ಹೋಮನಾತ್ರಗಳನ್ನು ನಡೆಸುವ ಶಕ್ತಿಯೋ ದಾನವರಿಗೆ ಬರುವುದಿಲ್ಲ. ಸುರದಿಕ್ಪಾಲಕರ ಪ್ರಾಣಕ್ಕೆ ಮಾತ್ರ ಕೊಟ್ಟಿರುವೆ. ದೇವಕರ ಪ್ರಾಣ ರಕ್ಷಣೆಗಾಗಿ ನಿನ್ನ ಪ್ರಾಣವನ್ನೇ ಬಲಿ ಮಾಡಬೇಕು. ಏತಕ್ಕೆಂದರೆ ಕ್ಷಾತ್ರ ಧರ್ಮಕ್ಕಾಗಿ, ಕರ್ಮ ಗೀತೆಗಾಗಿ ಅಹಂಕಾರವೆಂಬ ಅರಣ್ಯದಲ್ಲಿ ಬೆಳೆದ ನಿಮ್ಮಂತಹ ಮದೋನ್ಮತ್ತ ಮೃಗಗಳನ್ನು ಮೃತ್ಯುವಿನ ದವಡೆಯಲ್ಲಿ ಕೊಟ್ಟು ಪ್ರಾಣ ಹೀರುವುದ ನಿಲ್ಲಿಸು ನಿನ್ನ ಆಡಂಬರದ ರಣಭಯಂಕರ ರೊಚ್ಚಿಗೆ ಎಬ್ಬಿಸುವ ಅಣುವಾದ ಅಗ್ನಿಕಣವು ಮಹತ್ತರಾದ ಸುಡುವ ಪಂಚಭೂತಗಳ ಪರಮಾಣುವಿನಲ್ಲಿ ಪ್ರಪಂಚವನ್ನೇ ನಿರ್ಮಿಸುವ ಹೇ ಶುಂಭಾಸುರನು ಮಹಾಶಕ್ತಿಯನ್ನು ಅಲ್ಪಾವಕಾಶದಲ್ಲಿ ಮನಗಾಡು. ಪ್ರದೀಪ್ತ ಬಾಣಗಳ ಬೆಂಕಿಯನ್ನು ತುಣರಾಶಿ ತೆಗೆದುಕೋ ಅಸ್ತ್ರಗಳನ್ನು. ದುರಾತ್ಮನಾದ ನಿಮ್ಮನ್ನು ಹಾಗೆ ಬಿಟ್ಟರೂ ಪ್ರಯೋಜನವಿಲ್ಲ. ಇಂದಿನ ರಣರಂಗದಲ್ಲಿ ರಣದೇವತೆಯಾದ ನನಗೆ ನಿನ್ನ ರಕ್ತದಿಂದ ರಣದ ಹೊರಗಬೇಕಾಗಿದೆ. ಮಧೋನ್ಮತ್ತಳೆ ನಿನ್ನ ಗರ್ವ, ನಿನ್ನ ಶೌರ್ಯದಲ್ಲಿ ಸಮಾಪ್ತಿಯಾಗುವ ಕಾಲವೊದಗಿದೆ. ತ್ರಿಲೋಕ ಪಾಲಕರಾದ ತ್ರಿಮೂರ್ತಿಗಳು ದುರ್ಗತಿಯನ್ನು ನೆನೆದು ನಿನ್ನ ಧನಸ್ಸನ್ನು ಕೆಳಗಿಳಿಸು. ಈ ರಣಭಯಂಕರ ಸುಮ್ಮನ ಚಿತ್ರವನ್ನು ನಿನ್ನ ಚಿತ್ತ ಒತ್ತಿ ಬಿತ್ತಿ ಕಟ್ಟೆತ್ತಿ ನೋಡು. ಈ ಪರಾಕ್ರಮಿಯೊಡನೆ ಕಾದಾಡಬೇಕೆಂಬ ಮನೋನಿರ್ಧಾರ ಮಾಡು. ಎಲ್ಲವೋ ಶುಂಭನೆ, ನಿನ್ನ ಪೌರುಷ ಕಂಜಿ ಹಿಂಜರಿಯುವ ಹೇಳಿ ನಾನಲ್ಲ. ಎಲ್ಲವೋ ಯುದ್ಧವೆಂದರೆ ಧರ್ಮದ ಲಯವಲ್ಲ, ನೀತಿಯ ಪ್ರಳಯವಲ್ಲ, ಸತ್ಯದ ಪ್ರಕಾಶ, ಸ್ವಾರ್ಥದ ನಾಶ, ಧರ್ಮದ ವಿಕಾಸ. ಎಲ್ಲವೋ ಕಾಮಾಂಧಕಾರ ತೆಗೆದು ಅಸ್ತ್ರಗಳನ್ನು. ನೀನು ಬಗಳುತ್ತಿರುವುದು ಹಿಂದಿನ ಪುರಾಣ. ಇಂದು ಸುರ ಸಾಮ್ರಾಜ್ಯ ಸಾವಿನ ಭವಿಷ್ಯ ಗರ್ವದಿಂದ ಬೆಳೆಸುವೆನು. ಹಿಂದೆ ನಿಮ್ಮ ಸಮಾಪ್ತಿಯ ಭವಿಷ್ಯ ಪುರಾಣ. ಇದುವರೆಗೂ ರಣಗಳಿಸಿದ ದಾನವನ್ನು ಸಂಹರಿಸಿದ್ದ ನಿನ್ನ ಸಾಹಸಕ್ಕೆ ಸರಿಗಾಡೆ. ಆದರೆ ನಿನ್ನ ಸಾಹಸವನ್ನೆಂದು ಸಾಗರ ಮುಂಗಡದಲ್ಲಿ ಪರೀಕ್ಷಿಸುವೆ.
ನಪುಂಸಕರಾದ ತ್ರಿಮೂರ್ತಿಗಳು ನನ್ನೊಡನೆ ಯುದ್ಧ ಮಾಡಲಾರದು. ನಿನ್ನಂತ ಮಧುರಾಯಿಯನ್ನು ಮುಂದಿಟ್ಟುಕೊಂಡು ಬಂದಿದೆ. ಯಾರೇ ಎಲ್ಲಿ ಹೊರ ಬೀಳದಲ್ಲಿ ಕರುಣಮಣಿ, ನಿನ್ನ ಚೆಲುವಿಗಾಗಿ ನಿನ್ನನ್ನು ಕೊಲ್ಲುವ ಮನವು ನನಗಿರದಿದ್ದರೆ ನೀನು ಮಾಡಿದ ಸರ್ವಪ್ರದ ನಿನ್ನನ್ನು ಕೊಲ್ಲಲೇ ಬಿಡಲಾರೆ. ನೀರ ಶೌರ್ಯವನ್ನರಿತ ನೀಚ ರಕ್ಕಸ ಶೂರತನವು ಕೇವಲ ಪುರುಷರ ಸತ್ಯೊಂದು ಸೊಕ್ಕಿನ ಮಾತನಾಡುತ್ತಿರುವೆಯ ದುರಾತ್ಮ. ತೆಗೆದುಕೋ ಬಾಣಗಳನ್ನು. ಯಾರೆಂಬುದನ್ನು ಅರಿಯದೆ ನನ್ನನ್ನು ಕೆಣಕಿರುವೆ. ಯುದ್ಧ ಮಾಡ ರಕ್ಕಸ. ಪೌರುಷ ಇಲ್ಲ, ಸಾಮಾನ್ಯ ದಾನವರನ್ನು ಕೊಂದೆನೆಂದು ಒಪ್ಪಿಕೊಳ್ತೀನಿ. ನಿರ್ಲಜ್ಜಳೆ. ಇದೇನು ಹಾಸಿಗೆ ಮೇಲೆ ಹೊರಳಾಡುವ ಕಾಮಯುದ್ಧವೆಂದು ಭಾವಿಸಿದೆಯಾ? ಇದೋ ಈ ಬಾಣದಿಂದ ಮೃತ್ಯುಮುಖದ ಎಲ್ಲವೋ ಹೆಂಗಳೆಂಬ ಈ ಆಳಿಕೆಯಿಂದ ಉದಾಸೀನತೆಯಿಂದ ಯುದ್ಧ ಮಾಡುತ್ತಿರುವೆಯ ಈ ಪರದೇವತೆ ಅಜಯ ಶಕ್ತಿಯನ್ನು ಇಂದಿನ ಯುದ್ಧ ಭೂಮಿಯಲ್ಲಿ ಮನೆಗಾಡುವೆ. ಇದು ನಿನ್ನ ಬಾಣಗಳನ್ನು ಮುರಿಯುವ ಮಂತ್ರಾಸ್ತ್ರ ಬಾಣ. ದುರಾತ್ಮಳೆ, ನಿನ್ನ ಬಾಣಗಳು ನನ್ನನ್ನೇನು ಮಾಡಬಲ್ಲವು? ಬ್ರಹ್ಮಾಂಡದಲ್ಲಿ ಯಾರಿಗೂ ಮನೆಯದ ವಜ್ರದಂಡ ಇದೆ ತಿಳಿದು ನನ್ನೊಡನೆ ಯುದ್ಧ ಮಾಡು. ಹೋಗಿ ನೋಡಲಿಂದಿನ ಜಗವ ಶುಂಭ ಶಾಂಬೆಯ ಯುದ್ಧಾಂಗವನ್ನು ಹಿಂದಿನ ರಣಾಂಗದಲ್ಲಿ ತ್ರಿಮೂರ್ತಿಗಳ ಪರಾಶಕ್ತಿಯ ನುಡಿಯ ನಡೆಸಿದೆ. ಇಂದಿನ ಯುದ್ಧದಲ್ಲಿ ಯಮನನ್ನು ಶರದಗಳಿಂದ ಕಟ್ಟುವೆ. ಕುಬೇರ ವರುಣಾದಿಗಳನ್ನು ಕೃತಾಂತ ಕಾಲನ ಬರೆಯುತ್ತೆ. ತೀಕ್ಷ್ಣ ಪ್ರಹಾರದಿಂದ ಮಣಿಯದ ವಜ್ರದಂಡವೆಂದು ತಿಳಿದು ಯುದ್ಧ ಮಾಡು. ಇನ್ನೆಷ್ಟು ಬಾಣಗಳು? ಮಂಡ ಬಾಣಗಳೆಷ್ಟು, ಮತ್ಸ್ಯದ ಬಾಣಗಳೆಷ್ಟು, ಉಳಿದ ಬಾಣಗಳಿಗೂ ಹೇಳಿಕೆ ಮಾಡೋಕ್ಕೆ ಅವಕಾಶ ಕೊಟ್ಟಿರುವೆ. ಯುದ್ಧ ಮಾಡು. ನೀಚ, ಇದು ನಿನ್ನ ಪುಣ್ಯವನ್ನು ಏಕೀಕರಿಸುವ ಬಾಣ. ಇದು ಸತ್ಯ ಸಾಕ್ಷಿಯಾಗಿ ಹೇಳುವೆ. ಇನ್ನು ಮೂರೇ ಬಾಣಗಳಲ್ಲಿ ನಿನ್ನ ಪ್ರಾಣ ಪಂಚಕವನ್ನು ಸೆಳೆಯದಿದ್ದರೆ ನಾನು ಪರಬ್ರಹ್ಮ ಸ್ವರೂಪಿಣೇ ಅಲ್ಲ. ಪ್ರಳಯ ಭೂಕಂಪದಿಂದ ಕೋಟಿ ಕತ್ತಲು ಕುಸಿದು ಗ್ರಾಮಾಶೇಷವಾದ ಈ ಶುಂಭಾಸುರನು ಪಣ ಮಾಡಿಬಿಟ್ಟಾನೆ. ನಿನ್ನ 3 ಬಾಣಗಳನ್ನು ಖಂಡಿಸುತ್ತಿದ್ದೇನೆ. ನಾನು ದಾನವ ಚಕ್ರವರ್ತಿ ಶುಂಭಾಸುರನ ಅಭಿನವಗಳಲ್ಲಿ ಇದು ಅಭಿನವಾಸ್ತ್ರವನ್ನು ಶುಂಭನೆ ಮನಮಾಡಿ ಬಿಡುವ 2ನೇ ಬಾಣ. ಈ ನ್ಯಾವ ಶಕ್ತಿಯು ನಿನ್ನನ್ನು ಮೃತ್ಯುವಿನ ದವಡೆಯಿಂದ ಹೊರಗೆಳೆಯುವ ನೋಡುವೆನು. ಅಭೇದ್ಯ ಶಕ್ತಿಯನ್ನು ಇದುವರೆಗೂ ಎಂಗಲಿಗೂ ಏಸಿ ಇನ್ನಾದರೂ ಶುಂಭಾಸುರ ಶರಣದಾತರಾಗುವ ಅಥವಾ ಮರಣಕ್ಕೆ ಮೈಹೊಡ್ಡು. ನೀನೀಗ ತೊಡುವ ಯಾವ ಬಾಣಗಳಿಂದ ನನ್ನನ್ನು ಸಂಹರಿಸಲು ಉದ್ಯುಕ್ತನಾಗಿರುವೆ. ಮಗಳು ನನ್ನ ಧನಸ್ಸಿನಲ್ಲಿ ಮನೆ ಮಾಡಿ ನೆಲೆಸುವ ಈ ಮೋಹನಾಸ್ತ್ರದಿಂದ ಮತಾಂಧ ಈ ಮೋಹಿನಿಯ ಮುಂದೆ ನಿನ್ನ ಮೋಹನಾಸ್ತ್ರವು ಮಣಿತವೋ ಕುಣಿತವೋ ಮುಖವೆತ್ತಿ ನೋಡು ಮತಾಂಧ. ಯಾರೋ ಶಾಂಭವಿ, ಇದೇ ನನ್ನ ಕೊನೆಯ ಬಾಣ. ಈ ಬಾಣದ ಹೊಗೆ ಮುಗಿಲು ಮುಟ್ಟುವಷ್ಟು ಏನಂಬುದನ್ನು ನಿರ್ಧರಿಸು. ಶರಣಾಗತರಾಗುವೆಯ ಅಥವಾ ಮರಣಕ್ಕೆ ಮೈ ಹೊತ್ತುವೆಯ? ಪ್ರಮತ್ತ ಮನೆ ಬಂದಂತೆ ಮಾತನಾಡುವ ನಿನ್ನ ಉದರವನ್ನು ಈ ಅಸ್ತ್ರದಿಂದ ಹರಿದಿಡುವೆ. ಮನದ ಕೊನೆಯ ಬಾಣ. ಈ ಅಸ್ತ್ರದಿಂದ